ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಕನ್ನಡ ನಾಡು ನ್ಯೂಸ್. ನಾನು ಜ್ಯೋತಿ ಕೃಷ್ಣ. ಇದೀಗ ಹೆಡ್ಲೈನ್ಸ್. ವಿಶ್ವ ರಕ್ತದಾನಿಗಳ ದಿನಾಚರಣೆ ಹಿನ್ನೆಲೆ ಜಾಗೃತಿ ಜಾಥಾ. ಆರೋಗ್ಯವಂತ ಜನರು ರಕ್ತದಾನ ಮಾಡುವಂತೆ ಕರೆ ನೀಡಿದ ಜಿಲ್ಲಾ ಆರೋಗ್ಯಾಧಿಕಾರಿ. ಆಗಸ್ಟ್ ತಿಂಗಳಲ್ಲಿ ಬಳ್ಳಾರಿ ಜಿಲ್ಲೆ ಬಂದ್ಗೆ ತೀರ್ಮಾನ. ಕುಡುತಿನಿ ಭೂ ಸಂತ್ರಸ್ತ ಹೋರಾಟದಿಂದ ತೀವ್ರ ಪ್ರತಿಭಟನೆಗೆ ಸಜ್ಜು. ಗುಡ್ಡದ ಮೇಲಿಂದ ಬರುವ ಮಳೆ ನೀರಿನಿಂದ ಬಂದಿದೆ ಆಪತ್ತು. ಚಳ್ಳಕೆರೆ ಮಾಜಿ ಶಾಸಕರ ಮನೆಗೆ ಇಲ್ಲದ ರಕ್ಷಣೆ. ವಿಶ್ವ ರಕ್ತದಾನಿಗಳ ದಿನಾಚರಣೆ ಅಂಗವಾಗಿ ನಗರದ ಶ್ರೀಮತಿ ಸರಳಾದೇವಿ ಸತೀಶ್ಚಂದ್ರ ಅಗರ್ವಾಲ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆವರಣದಿಂದ ಜಾಥಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಬಳ್ಳಾರಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಏಡ್ಸ್ ನಿಯಂತ್ರಣ ಮತ್ತು ನಿರ್ವಾಹಕ ಘಟಕ ಇವರ ಸಂಯುಕ್ತಾಶ್ರಯದಲ್ಲಿ ವಿಶ್ವ ರಕ್ತದಾನಿಗಳ ದಿನಾಚರಣೆ ಅಂಗವಾಗಿ ಬಳ್ಳಾರಿ ನಗರದ ಶ್ರೀಮತಿ ಸರಳಾದೇವಿ ಸತೀಶ್ಚಂದ್ರ ಅಗರ್ವಾಲ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆವರಣದಿಂದ ಜಾಥಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಸರಳಾದೇವಿ ಕಾಲೇಜು ವಿದ್ಯಾರ್ಥಿಗಳು ಸೇರಿದಂತೆ ಇನ್ನಿತರೆ ಕಾಲೇಜುಗಳ ವಿದ್ಯಾರ್ಥಿಗಳು ಈ ಜಾಥಾದಲ್ಲಿ ಪಾಲ್ಗೊಂಡಿದ್ದರು. ಈ ಕುರಿತು ಮಾತನಾಡಿದ ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ರಮೇಶ್ ಬಾಬು ಅವರು, ಪ್ರತಿಯೊಬ್ಬರೂ ರಕ್ತದಾನ ಮಾಡಬೇಕು. ರಕ್ತದಾನ ಮಾಡುವುದರಿಂದ ಮತ್ತೊಬ್ಬರಿಗೆ ಜೀವದಾನ ಮಾಡಿದಂತಾಗುತ್ತದೆ. ರಕ್ತದಾನ ಮಾಡುವುದರಿಂದ ದೇಹಕ್ಕೆ ಅನುಕೂಲ ಆಗುತ್ತದೆಯೇ ಹೊರತು ಅದರಿಂದ ಯಾವುದೇ ಸಮಸ್ಯೆಗಳು ಬರುವುದಿಲ್ಲ ಎಂದು ತಿಳಿಸಿದರು. ಇವತ್ತಿನ ದಿನ ರಾಷ್ಟ್ರೀಯ ಸ್ವಯಂ ಪ್ರೇರಿತ ರಕ್ತದಾನಿಗಳ ದಿನಾಚರಣೆ 2024. ನಾವು ಸರಳಾದೇವಿ ಸತೀಶ್ಚಂದ್ರ ಅಗರ್ವಾಲ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಲ್ಲಿ ಜಾಥಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ, ಕರ್ನಾಟಕ ರಾಜ್ಯ ಚಾಲನಾ ಪರಿಷತ್ ಬೆಂಗಳೂರು ಹಾಗೂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ರೆಡ್ ಕ್ರಾಸ್ ಸಂಸ್ಥೆ ಹಾಗೂ ಇತರ ಸಂಸ್ಥೆಗಳೊಂದಿಗೆ ಇವತ್ತಿನ ದಿನ ಈ ಜಾಥಾ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸಾರ್ವಜನಿಕರಲ್ಲಿ ಈಗಾಗಲೇ ಗೊತ್ತಿದೆ, ರಕ್ತದಾನ ಮಾಡೋದರಿಂದ ಸಾರ್ವಜನಿಕರಿಗೆ ಉಪಯೋಗ ಆಗುತ್ತೆ ಅಂತ. ಒಬ್ಬರು ರಕ್ತದಾನ ಮಾಡಿದಾರೆ ಅಂದರೆ ಸುಮಾರು 4 ಜನಕ್ಕೆ ಅದು ಉಪಯೋಗ ಆಗುತ್ತೆ. ಅದರಲ್ಲಿ ಬರುವಂಥ ಕಾಂಪೊನೆಂಟ್ಸ್ ಎಲ್ಲ ಸಪ್ರೇಟ್ ಮಾಡಿರುವಾಗ ಸುಮಾರು 4 ಜನಕ್ಕೆ ಅದು ಉಪಯೋಗ ಆಗುತ್ತೆ. ಈಗಾಗಲೇ ತಮಗೆ ಗೊತ್ತಿದೆ, ಬಳ್ಳಾರಿ ಜಿಲ್ಲೆಯಲ್ಲಿ ಸಾಕಷ್ಟು ರಕ್ತದಾನ ಮಾಡುವಂಥ ದಾನಿಗಳಿದ್ದಾರೆ, ಕಲೆಕ್ಷನ್ ಮಾಡ್ತಾ ಇದ್ದೀವಿ. ಆದರೂ ಸಹ ನಮ್ಮಲ್ಲಿ ಕಡಿಮೆ ಸಂಗ್ರಹಣ ಆಗ್ತಾ ಇರೋದು ಕಂಡು ಬಂದಿದೆ. ಸೊ ಅದರಿಂದ ಎಲ್ಲರಿಗೂ ವಿನಂತಿ ಏನಂದರೆ, 18 ವರ್ಷ ಮೇಲ್ಪಟ್ಟಿರುವಂಥ ಎಲ್ಲರೂ ಸಹ ರಕ್ತದಾನ ಮಾಡ್ಬೋದು. ಗಂಡು ಮಕ್ಕಳು ಆಗಿರ್ಬೋದು, ಹೆಣ್ಮಕ್ಳು ಆಗಿರ್ಬೋದು, ಅವರು ಕೆಲವು ರಕ್ತ ಪರೀಕ್ಷೆಗಳನ್ನು ಮಾಡಿಸ್ಕೋಬೇಕಾಗುತ್ತೆ. ಅಂದರೆ ಅದಾದ ನಂತರ ರಕ್ತವನ್ನು ತಗೊಂಬುವಂಥ ವ್ಯವಸ್ಥೆ ಇರುತ್ತೆ. ಇತ್ತೀಚಿನ ದಿನಗಳಲ್ಲಿ ತಾವು ಯಾವಾಗ ಬೇಕಾದ್ರೂ ವಾಲಂಟ್ರಿ ಬ್ಲಡ್ ಡೊನೇಷನ್ ಕ್ಯಾಂಪ್ಸ್ ನಡೆಯುವಂಥ ಸ್ಥಳದಲ್ಲೇನೋ ಮಾಡ್ಬೋದು, ಅಥವಾ ಇಲ್ಲಾಂದ್ರೆ ನೇರವಾಗಿ ವಿಮ್ಸ್ ಮೆಡಿಕಲ್ ಕಾಲೇಜ್ಗೆ ಹೋಗಿ ಅಲ್ಲಿನೂ ಸಹ ಕೊಡುವಂಥ ವ್ಯವಸ್ಥೆ ಇದೆ. ದಯವಿಟ್ಟು ರಕ್ತ ಕೊಡೋದ್ರಿಂದ ತಮಗೇನನ್ನ ಅನಾನುಕೂಲ ಆಗುತ್ತೆ ಅಂತ ತಮ್ಮ ಇದರಲ್ಲಿದ್ದರೆ ಅದು ತಪ್ಪು ಕಲ್ಪನೆ. ಅದು ರಕ್ತ ಕೊಡುವುದರಿಂದ 3 ತಿಂಗಳಿಗೊಮ್ಮೆ ಇದನ್ನು ಕೊಡುವಂಥ ಅವಕಾಶ ಇದೆ. ರಕ್ತ ಕೊಡೋದ್ರಿಂದ ತಮ್ಮ ಜೀವನದಲ್ಲಿರುವಂಥ ಕೆಲವು ಕಾಂಪ್ಲಿಕೇಶನ್ಸ್ ಅಂತೀವಿ, ಹೈಪರ್ ಟೆನ್ಷನ್ ಆಗಲಿ, ಶುಗರ್ ಆಗಲಿ, ಇಂಥವು ಹಾರ್ಟ್ ಅಟ್ಯಾಕ್ ಆಗಲಿ, ಇಂಥವು ಕಡಿಮೆ ಆಗುತ್ತೆ ಅಂತ ಸರ್ವೆ ಹೇಳ್ತಾ ಇದೆ. ಸೊ ಅದರಿಂದ ತಾವೆಲ್ಲರೂ ತಮ್ಮಲ್ಲೇ ವಿನಂತಿಸ್ತಿದ್ದೀನಿ, ರಕ್ತದಾನ ಮಾಡುವಂಥ ಇದರಲ್ಲಿ ದಾನಿಗಳಾಗಿ ಮುಂದೆ ಬರಬೇಕಂತ ವಿನಂತಿಸ್ತೀನಿ. ಕುಡುತಿನಿ ಭೂ ಸಂತ್ರಸ್ತರ ಹೋರಾಟ ಸಮಿತಿಯಿಂದ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಜುಲೈ ತಿಂಗಳಲ್ಲಿ ಕುಡುತಿನಿ ಬಂದ್ ಹಾಗೂ ಆಗಸ್ಟ್ ತಿಂಗಳಲ್ಲಿ ಬಳ್ಳಾರಿ ಬಂದ್ ಆಚರಣೆಗೆ ತೀರ್ಮಾನಿಸಲಾಗಿದೆ ಎಂದು ಹೋರಾಟಗಾರರು ತಿಳಿಸಿದ್ದಾರೆ. ಬಳ್ಳಾರಿಯ ಖಾಸಗಿ ಹೋಟೆಲ್ನಲ್ಲಿಂದು ಕರ್ನಾಟಕ ಪ್ರಾಂತ ರೈತ ಸಂಘ, ಸೆಂಟರ್ ಆಫ್ ಇಂಡಿಯನ್ ಟ್ರೇಡ್ ಯೂನಿಯನ್, ಭೂ ಸಂತ್ರಸ್ತ ಹೋರಾಟ ಸಮಿತಿ ಹಾಗೂ ಕನ್ನಡಪರ ಸಂಘಟನೆಗಳ ಮುಖಂಡರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮುಖಂಡ ಯು ಬಸವರಾಜ್ ಅವರು, ಕುಡುತಿನಿಯಲ್ಲಿ ಸರಿಸುಮಾರು 545 ದಿನಗಳಿಂದ ಹೋರಾಟ ನಡೆಯುತ್ತಿದ್ದರೂ ಸರ್ಕಾರಗಳು ಕ್ಯಾರೆ ಎನ್ನದ ನಿಟ್ಟಿನಲ್ಲಿ ಹೋರಾಟವನ್ನು ಮತ್ತಷ್ಟು ತೀವ್ರಗೊಳಿಸುವ ನಿಟ್ಟಿನಲ್ಲಿ ಜುಲೈ ತಿಂಗಳಲ್ಲಿ ಕುಡುತಿನಿ ಬಂದ್ ಹಾಗೂ ಆಗಸ್ಟ್ ತಿಂಗಳಲ್ಲಿ ಬಳ್ಳಾರಿ ಜಿಲ್ಲೆ ಬಂದ್ ಆಚರಣೆ ಮಾಡಲು ತೀರ್ಮಾನ ಮಾಡಲಾಗಿದೆ ಎಂದು ತಿಳಿಸಿದರು. ರೈತರ ನೇತೃತ್ವದಲ್ಲಿರ್ತಕ್ಕಂಥ ಭೂ ಸಂತ್ರಸ್ತರ ಹೋರಾಟ ಸಮಿತಿ ಇತ್ತೀಚೆಗೆ ಕುಡುತಿನಿಯಲ್ಲೇ ಒಂದು ಸರ್ವ ಸದಸ್ಯರ ಸಭೆ ನಡೆಸಿ ಈ ಕಂಪನಿಗಳ ಭೂ ಬೆಲೆ ನಿರ್ಧಾರ ಮಾಡುವಾಗ ಆಗಿರ್ತಕ್ಕಂಥ ಏನಿದೆ ಅದನ್ನು ರದ್ದು ಮಾಡಬೇಕು, ಹೊಸ ಭೂ ಬೆಲೆಯನ್ನು ಪ್ರಕಟಣೆ ಮಾಡಬೇಕು ಅಂತ ಹೇಳಿ
ಅದು ಒತ್ತಾಯ ಮಾಡಿದೆ. ಅದಕ್ಕೋಸ್ಕರ ಈ 545 ದಿವಸಗಳಿಂದ ಏನು ಧರಣಿ ಸತ್ಯಾಗ್ರಹವನ್ನು ಪೂರ್ತಿಯಾಗಿ ನಡೆಸಲಾಗ್ತಾ ಇದೆ. ಅದನ್ನ ಇನ್ನಷ್ಟು ಉದೃತಗೊಳಿಸಬೇಕು ಅಂತೇಳಿ ಸಭೆ ತೀರ್ಮಾನ ಮಾಡಿದೆ. ಜುಲೈ ತಿಂಗಳ ಮೊದಲ ವಾರ ಅಥವಾ ಎರಡನೇ ವಾರದಲ್ಲಿ ಉದ್ದಿನಿ ಬಂದ್ ಕಾರ್ಯಕ್ರಮ, ಹಾಗೇನೆ ಆಗಸ್ಟ್ ತಿಂಗಳಲ್ಲಿ ಬಳ್ಳಾರಿ ಬಂದ್ ಕಾರ್ಯಕ್ರಮವನ್ನು ನಡೆಸಬೇಕು ಅಂತ ಹೇಳಿ ತೀರ್ಮಾನ ಮಾಡಿದೆ. ಅದಕ್ಕೆ ಪೂರ್ವದಲ್ಲಿ ಸರ್ಕಾರ ಜೊತೆ ಒಂದು ಕಡೆ ನೆಗೋಷಿಯೇಟ್ ಮಾಡಬೇಕು, ಇನ್ನೊಂದು ಕಡೆ ಸರ್ಕಾರಕ್ಕೆ ಸೂಚನೆಯನ್ನು ಕೊಡ್ರಿ ಅಂತಾಗಿರುವಂತ ಮೋಸವನ್ನ ಕಳೆದ ಮೂರು ಸರ್ಕಾರಗಳು ಪರಿಹಾರ ಮಾಡಲಿಲ್ಲ. ಆದ್ರಿಂದ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರು ಮಧ್ಯಪ್ರವೇಶ ಮಾಡಿ ಈ ಸರ್ಕಾರಕ್ಕೆ ಸೂಚನೆಯನ್ನು ಕೊಡಿ, ಈಗಾಗಿರುವಂತ ಇದನ್ನ ಸರಿಪಡಿಸಿ ಅಂತೇಳಿ ಆದೇಶ ಕೊಡಿ ಅಂತೇಳಿ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಿಗೆ ಕೂಡ ಪ್ರತಿಯೊಬ್ಬ ರೈತರ ಕುಟುಂಬದಿಂದ ಪತ್ರ ಬರೆಯಬೇಕು ಕೂಡ ನಾವು ತೀರ್ಮಾನ ತೆಗೆದುಕೊಂಡಿದ್ವಿ. ಸರ್ಕಾರಗಳು ಹಿಂದೆ BJP ಸರ್ಕಾರ ಇದು ನಮ್ಗೆ ಮೋಸ ಮಾಡಿದ್ರು, ಆ ನಂತರದ ಸರ್ಕಾರಗಳು ಇದನ್ನು ಸರಿಪಡಿಸ್ತಾರೆ ಅಂದ್ರೆ ಅವರು ಕೂಡ ಸರಿಪಡಿಸ್ತೇನೆ ನೀರಾಮೇಶ ಮಾಡ್ತಾ ರೈತರ ವಂಚನೆ ಮುಂದುವರಿತಾ ಇದೆ ಅಂತಕ್ಕಂಥದ್ರ ಬಗ್ಗೆ ಬಹಳ ಆತಂಕವನ್ನ ಆ ಒಂದು ಸಮಾವೇಶ ವ್ಯಕ್ತಪಡಿಸಿ ಈ ಸರ್ಕಾರದ ವಿರುದ್ಧ ಕೂಡ ಹೋರಾಟವನ್ನು ತೀವ್ರಗೊಳಿಸಬೇಕು ಅಂತ ಹೇಳಿ ನಾವು ನಿರ್ಧಾರ ಮಾಡಿದ್ದೇವೆ. ಚಳ್ಳಕೆರೆ ತಾಲೂಕಿನ ಮಾಜಿ ಶಾಸಕರ ಮನೆಗೆ ಮಳೆ ನೀರಿನಿಂದ ಅಪಾಯದ ಪರಿಸ್ಥಿತಿ ನಿರ್ಮಾಣವಾಗಿದೆಯಂತೆ. ಹೀಗೆಂದು ಮಾಜಿ ಶಾಸಕರ ಪುತ್ರ ಗಿರೀಶ್ ಅವರೇ ಹೇಳಿದ್ದಾರೆ. ಹೌದು, ಚಳ್ಳಕೆರೆ ತಾಲೂಕಿನ ನನ್ನಿವಾಳ ಗ್ರಾಮದಲ್ಲಿನ ಬೆಟ್ಟದ ಸಮೀಪ ಇರುವ ಮಾಜಿ ಶಾಸಕ HC ಶಿವಶಂಕರಪ್ಪ ಅವರ ಮನೆಗೆ ಬೆಟ್ಟದ ಮೇಲಿನಿಂದ ಹರಿದು ಬರುವ ಮಳೆಯ ನೀರಿನಿಂದ ಅಪಾಯದ ಸ್ಥಿತಿ ಕಾಡುತ್ತಿದೆಯಂತೆ. ಮಳೆಗಾಲದಲ್ಲಿ ಬೆಟ್ಟದ ಮೇಲಿನಿಂದ ಮನೆಗಳ ಕಡೆ ಹರಿದು ಬರುವ ಮಳೆ ನೀರಿಗೆ ತಡೆಗೋಡೆ ನಿರ್ಮಾಣ ಮಾಡಲಾಗಿತ್ತು. ಬೆಟ್ಟದ ಭಾಗಕ್ಕೆ ತಡೆಗೋಡೆ ಸಮೀಪವೇ ಚರಂಡಿ ನಿರ್ಮಾಣ ಮಾಡಲಾಗಿತ್ತು. ಆದರೆ ಚರಂಡಿಯಲ್ಲಿ ಗಿಡಮರಗಳು ಬೆಳೆದಿದ್ದರಿಂದ ನೀರು ಸರಾಗವಾಗಿ ಹರಿಯದೆ ಸಮಸ್ಯೆ ಉಂಟಾಗುತ್ತಿದೆ. ಈಗಾಗಲೇ ಮಳೆ ನೀರಿನ ರಭಸಕ್ಕೆ ತಡೆಗೋಡೆ ಕುಸಿದು ಬಿದ್ದಿದೆ. ಈಗಾಗಲೇ ಮಳೆಗಾಲ ಶುರುವಾಗಿದ್ದರಿಂದ ಅಪಾಯ ಕಟ್ಟಿಟ್ಟ ಬುತ್ತಿ ಎಂತಲೇ ಹೇಳಬಹುದು. ಈ ನಿಟ್ಟಿನಲ್ಲಿ ಅಧಿಕಾರಿಗಳು ಗಮನ ಹರಿಸಿ ಸಮಸ್ಯೆ ಪರಿಹರಿಸಿಕೊಡಬೇಕು ಎಂದು ಮನವಿ ಮಾಡಿದ್ದಾರೆ. ಈಗ ಇದು ಆಗಿರೋ ಕಾರಣ ಏನು? ಈಗೇನ್ ಕ್ಲೀನ್ ಆಗ್ಬೇಕು, ಅದು ನಿಮ್ಗೆ ಏನಾಗ್ಬೇಕು? ಅದು ನಿಮ್ಗೆ ಕುಡುತಿನಿಯಿಂದ ಕಂಪ್ಲಿಗೆ ಹೋಗುವ ರಸ್ತೆಯಲ್ಲಿ ಬೃಹತ್ತಾದ ಹಳ್ಳಕೊಳ್ಳಗಳು ಬಿದ್ದಿದ್ದು ಸರ್ಕಾರಿ ಬಸ್ ಒಂದು ಸಿಕ್ಕಿ ಹಾಕಿಕೊಂಡು ಪರದಾಡುವಂತಾಗಿತ್ತು. ಕುಡುತಿನಿಯಿಂದ ಕಂಪ್ಲಿಗೆ ತೆರಳುವ ಮಾರ್ಗ ಮಧ್ಯದಲ್ಲಿ ಬರುವ KPCL ಬಳಿ ಬೃಹತ್ತಾದ ಹಳ್ಳಕೊಳ್ಳಗಳು ಗುಂಡಿಗಳು ಬಿದ್ದಿದ್ದು ವಾಹನಗಳು ಓಡಾಡದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಳೆದ 2-3 ದಿನಗಳಿಂದ ಸುರಿದ ಮಳೆಗೆ ಗುಂಡಿಗಳಲ್ಲಿ ಮಳೆ ನೀರು ನಿಂತುಕೊಂಡಿದ್ದು ವಾಹನ ಸವಾರರು ಪರದಾಡುವಂತಾಗಿದೆ. ಇದರ ನಡುವೆ ಸರ್ಕಾರಿ ಬಸ್ ಒಂದು ರಸ್ತೆಯಲ್ಲಿ ಚಲಿಸುವಾಗ ರಸ್ತೆ ಮೇಲಿನ ಗುಂಡಿಯಲ್ಲಿ ಬಸ್ನ ಚಕ್ರ ಸಿಲುಕಿಕೊಂಡು ಬಸ್ ಮುಂದಕ್ಕೆ ಹಾಗೂ ಹಿಂದಕ್ಕೂ ಚಲಿಸದ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಬಸ್ನಲ್ಲಿದ್ದ ಪ್ರಯಾಣಿಕರು ಈ ಘಟನೆಯನ್ನು ಮೊಬೈಲ್ನಲ್ಲಿ ಸೆರೆ ಹಿಡಿದು ಕುಡುತಿನಿಯಿಂದ ಕಂಪ್ಲಿಗೆ KPCL ಹತ್ತಿರ ಹೋಗುವ ರಸ್ತೆಯ ಪರಿಸ್ಥಿತಿ ಈ ಬಸ್ನ ದೃಶ್ಯ ನಿಜ ಸಂಗತಿ ಹೇಳುತ್ತದೆ. ಮಾನ್ಯ ತುಕಾರಾಂ ಶಾಸಕರು ಹಾಗೂ ನೂತನ ಸಂಸದರು ಎಲ್ಲಿದ್ದೀರಾ? ಪ್ರತಿನಿತ್ಯವೂ ಜನರು ಅನುಭವಿಸುವ ನರಕಯಾತನೆ ನೋಡಿ ಎಂದು ಕ್ಯಾಪ್ಷನ್ ಹಾಕುವ ಮೂಲಕ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋವನ್ನು ವೈರಲ್ ಮಾಡಿದ್ದಾರೆ. ಇನ್ನೊಂದು ಬಸ್ ಕಳಿಸ್ಬೇಕಪ್ಪ, ಹಿಂಗ್ ಮಾಡ್ಕೊಂಡು. ಇದಾಗಿತ್ತು ಇಂದಿನ ಕನ್ನಡ ನಾಡು ನ್ಯೂಸ್. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ. ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನು ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.